ಒಟ್ಟಾರೆ ಕೊರೋನಾ ಕೇಸ್ಗಳಲ್ಲಿ ಕರ್ನಾಟಕ ನಂಬರ್ 2 ಪ್ಲೇಸ್ ನಲ್ಲಿದೆ ಆದರೆ ಆಕ್ಟಿವ್ ಕೇಸ್ಗಳು ಅಂದ್ರೆ ಇನ್ನೂ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳ ಸಂಖ್ಯೆಯ ಆಧಾರದಲ್ಲಿ ಕರ್ನಾಟಕ ದೇಶದಲ್ಲೇ ನಂಬರ್ 1 ಪ್ಲೇಸ್ ನಲ್ಲಿದೆ ಮಹಾರಾಷ್ಟ್ರದ ಬಳಿಕ ಅತ್ಯಧಿಕ ಆಕ್ಟಿವ್ ಕೇಸ್ ಇರತಕ್ಕಂತದ್ದು ಕರ್ನಾಟಕದಲ್ಲಿ ದಿನಕ್ಕೆ ವರದಿ ಆಗ್ತಾ ಇರುವ ಕೇಸ್ದಲ್ಲೂ ಕೂಡ ಕರ್ನಾಟಕವೇ ನಂಬರ್ 2 ಪ್ಲೇಸ್ ನಲ್ಲಿದೆ ಪ್ರತಿದಿನ ಕೊರೋನಾ ಸಾವಿನಲ್ಲಿ ಕೇಸ್ಗಳಲ್ಲಿ ಆಕ್ಟಿವ್ ಕೇಸ್ಗಳಲ್ಲಿ ಮತ್ತು ಕೊರೋನಾ ಸಾವಿನಲ್ಲಿ ಕೂಡ ಕರ್ನಾಟಕ ನಂಬರ್ 2 ಪ್ಲೇಸ್ ನಲ್ಲಿದೆ ಹಾಗಾಗಿ ಕರ್ನಾಟಕದಲ್ಲಿ ಕೊರೋನಾ ಅಬ್ಬರ ಚಳಿಗಾಲದಲ್ಲಿ ಇನ್ನಷ್ಟು ಜಾಸ್ತಿ ಆಗೋದರಲ್ಲಿ ಯಾವುದೇ ಸಂಶಯ ಇಲ್ಲ ಈಗೇನು ಎಲ್ಲ ನಂಬರ್ 2 ನಂಬರ್ 2 ನಂಬರ್ 2 ನಲ್ಲಿ ಇದೆಯಲ್ಲ ಅವೆಲ್ಲವೂ ನಂಬರ್ 1 ನಂಬರ್ 1 ನಂಬರ್ 1 ಗೆ ಬರಬಹುದು ಆ ರೀತಿಯಾದಂತ ಲೆಕ್ಕಾಚಾರ ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಲೋಕೇಶ್ ಅವರಿಂದ ಪಡೆಕೊಳ್ಳೋಣ ಲೋಕೇಶ್ ಇವಾಗ ಅಂಕಿ ಅಂಶಗಳನ್ನು ತಗೊಂಡ್ರೆ ಹೆಚ್ಚು ಕಡಿಮೆ ಕರ್ನಾಟಕ ಎಲ್ಲಾದರೂ ನಂಬರ್ 2 ಪೊಸಿಷನ್ ಅಲ್ಲಿ ಇದೆ ನಂಬರ್ 1 ಪ್ಲೇಸ್ ಗೆ ಬರೋದಕ್ಕೆ ಕಾಂಪಿಟ್ ಮಾಡ್ತಾ ಇದೆ ಸದ್ಯದಲ್ಲೇ ಅದು ಕೂಡ ಆಗ ಹೋಗುತ್ತೆ ಅಂತ ಎಂಥ ಸಂದಿಗ್ಧ ಮತ್ತು ಆತಂಕಕಾರಿ ವಾತಾವರಣ ರಾಜ್ಯದಲ್ಲಿ ಇದರ ನಿಯಂತ್ರಣಕ್ಕೆ ಮಾತ್ರ ಯಾಕೆ ಯಾರು ತಲೆ ಕೆಡಿಸ್ಕೊತಾ ಇಲ್ಲ ಅಂತ ಅರವಿಂದ್ ಖಂಡಿತವಾಗೂ ಕರ್ನಾಟಕದಲ್ಲಿ ಪರಿಸ್ಥಿತಿ ಮೀರಿ ಹೋಗಿದೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯನೇ ಆಗಿಲ್ಲ ಈಗಾಗಲೇ ಸುಮಾರು 11 ಜಿಲ್ಲೆಗಳಲ್ಲಿ ಕರೋನಾ ರೌದ್ರ ನರ್ತನವಾಗಿದೆ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ 11 ಜಿಲ್ಲೆಗಳಲ್ಲಿ 20,000 20 ರಿಂದ 25 30,000 ದಾಟಿದೆ ಹಾಗಾಗಿ ಈಗ ಕರ್ನಾಟಕದಲ್ಲಿ ಈಗ ಪೀಕ್ ಆರಂಭ ಆಗಿದೆ ಈಗ ಕೇಸ್ಗಳ ಸಂಖ್ಯೆ ಏರಿಕೆ ಆಗೋದಕ್ಕೆ ಆರಂಭ ಆಗಿರತಕ್ಕಂತದ್ದು ಮಹಾರಾಷ್ಟ್ರದಲ್ಲಿ ಈ ಹಿಂದೆ ಕಳೆದ 2-3 ತಿಂಗಳುಗಳ ಹಿಂದೆ ಅಲ್ಲಿ ಜಾಸ್ತಿ ಆಗಿ ಈಗ ಕಡಿಮೆ ಆಗ್ತಾ ಇದೆ ಅಲ್ಲಿ ಕಡಿಮೆ ಕೇಸ್ಗಳು ಬರ್ತಾ ಇದೆ ಆದರೆ ಕರ್ನಾಟಕದಲ್ಲಿ ಮಾತ್ರ ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಒಂದು ದಿನಕ್ಕೆ 10,000 ದಿಂದ 10,800 11,000 ವರೆಗೂ ಕೂಡ ಕೇಸ್ ಬರ್ತಾ ಇದೆ ಅಂದ್ರೆ ಅಲ್ಲಿಗೆ 11,000 ವರೆಗೂ ಕೇಸ್ ಬಂದ್ರೆ ಒಂದು ತಿಂಗಳಿಗೆ 1 ಲಕ್ಷ ಆಗುತ್ತೆ ಈ ರೀತಿ ಈಗಾಗಲೇ 6 ಲಕ್ಷಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿದೆ ಕಳೆದ 2 ದಿನಗಳಲ್ಲಿ ಮಾತ್ರ 7 ಲಕ್ಷಕ್ಕೆ ಮುಟ್ಟುತ್ತೆ ಅನ್ನೋದರಲ್ಲಿ ಅನುಮಾನನಿಲ್ಲ ತಜ್ಞರು ಹೇಳುವ ಪ್ರಕಾರ ರಾಜ್ಯದಲ್ಲಿ ಇನ್ನೂ ಇದು ಎರಡನೇ ಅಲೆ ಆರಂಭ ಆಗಿಲ್ಲ ಮೊದಲನೇ ಅಲೆನೆ ಇನ್ನೂ ಮುಕ್ತಾಯ ಆಗಿಲ್ಲ ಮಾರ್ಚ್ ಅಂದ್ರೆ ಮುಂದಿನ ವರ್ಷ ಮಾರ್ಚ್ ಏಪ್ರಿಲ್ ವರೆಗೂ ಕೂಡ ಕರೋನಾ ಇರುತ್ತೆ ಅದು ಕೂಡ ಮೊದಲನೇ ಹಂತದ ಅಲೆಯ ಕರೋನಾ ಎರಡನೇ ಹಂತದ ಅಲೆಯ ಕರೋನಾ ಇನ್ನೂ ಆರಂಭ ಆಗಿಲ್ಲ ರಾಜ್ಯದಲ್ಲಿ ಅನ್ನುವಂಥದ್ದು ಎರಡನೇ ಹಂತದ ಅಲೆಯ ಕರೋನಾ ಆರಂಭ ಆಗೋದು ಮಾರ್ಚ್ ಮುಗಿದ ನಂತರ ಅಂದ್ರೆ ಮುಂದಿನ ವರ್ಷವೂ ಕೂಡ ಇದೇ ರೀತಿಯ ಕರೋನಾ ಕಾಟ ಇರುತ್ತೆ ಈ ರೀತಿ ಮುಂದಿನ ವರ್ಷದವರೆಗೂ ಕೂಡ ಕರೋನಾ ಇದೆ ಅಂತ ಗೊತ್ತಾದ್ರೆ ಅಂದ್ರೆ ತಜ್ಞರು ಹೇಳೋ ಪ್ರಕಾರ ಮಹಾರಾಷ್ಟ್ರವನ್ನ ಮೀರಿಸಿ ರಾಜ್ಯ ಕರ್ನಾಟಕ ರಾಜ್ಯ ನಂಬರ್ 1 ಆಗೋದ್ರಲ್ಲಿ ಅನುಮಾನನೇ ಇಲ್ಲ ಬೆಂಗಳೂರು ಕೂಡ ಮಹಾನಗರಗಳನ್ನ ಮೀರಿ ನಂಬರ್ 1 ಆಗೋದ್ರಲ್ಲಿ ಅನುಮಾನನೇ ಇಲ್ಲ ಹಾಗಾಗಿ ಈಗ ಅಕ್ಟೋಬರ್ ಅಂತ್ಯದ ವೇಳೆಗೆನೆ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಕೇಸ್ಗಳ ಸಂಖ್ಯೆ 10 ಲಕ್ಷ ದಾಟೋದ್ರಲ್ಲಿ ಅನುಮಾನನೇ ಇಲ್ಲ ಅಂತ ಈಗ ತಜ್ಞರು ಹೇಳ್ತಾ ಇದ್ದಾರೆ ಈ ರೀತಿ ಏನಾದ್ರೂ ವರದಿ ಆದ್ರೆ ಈಗಾಗಲೇ ಸಾವಿನ ಸಂಖ್ಯೆಯಲ್ಲೂ ಕೂಡ ಹೈಯೆಸ್ಟ್ ಆಗ್ತಾ ಇದೆ ಆಕ್ಟಿವ್ ಕೇಸ್ಗಳ ಸಂಖ್ಯೆಯಲ್ಲೂ ಕೂಡ ಹೈಯೆಸ್ಟ್ ಆಗ್ತಾ ಇರ್ತಕ್ಕಂಥದ್ದು 1,12,000ಕ್ಕೂ ಹೆಚ್ಚು ಆಕ್ಟಿವ್ ಕೇಸ್ಗಳು ಇರ್ತಕ್ಕಂಥದ್ದು ಈ ಒಂದು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಈಗ ರಾಜ್ಯದಲ್ಲಿ ಪ್ರವಾಹ ಪರಿಸ್ಥಿತಿ ಇದೆ ಕೆಲವು ಜಿಲ್ಲೆಗಳಲ್ಲಿ ಜೊತೆಗೆ ಕೆಲವು ಜಿಲ್ಲೆಗಳಲ್ಲಿ ಒಂದು ಕೋವಿಡ್ ಕೇರ್ ಸೆಂಟರ್ಗಳು ಇರಬಹುದು ಟೆಸ್ಟಿಂಗ್ ಕೇಂದ್ರಗಳನ್ನು ಕೂಡ ಕಡಿಮೆ ಮಾಡಿದ್ದಾರೆ ಇಂತಹ ಸಂದರ್ಭದಲ್ಲಿ ಸರಿಯಾಗಿ ಸರ್ಕಾರ ನಿಭಾಯಿಸ್ತಾ ಇಲ್ಲ ಜೊತೆಗೆ ಗಡಿ ಭಾಗಗಳಲ್ಲೂ ಕೂಡ ಜಿಲ್ಲಾ ಗಡಿ ಭಾಗಗಳಲ್ಲಿ ಸರಿಯಾಗಿ ನಿಭಾಯಿಸ್ತಾ ಇರೋದು ಕೇಸ್ಗಳ ಸಂಖ್ಯೆಗೆ ಜಾಸ್ತಿ ಆಗಿದೆ ಸರ್ಕಾರ ಎಚ್ಚೆತ್ತುಕೊಂಡು ಕಂಟ್ರೋಲ್ ಮಾಡಲಿಲ್ಲ ಅಂತಂದ್ರೆ ಮಹಾರಾಷ್ಟ್ರವನ್ನ ಮಿರಿಸಿ ರಾಜ್ಯ ನಂಬರ್ 1 ಆಗೋದ್ರಲ್ಲಿ ಅನುಮಾನನೇ ಇಲ್ಲ ಅರವಿಂದ್ ಓಕೆ ಥ್ಯಾಂಕ್ ಯು ಲೋಕೇಶ್ ತಮ್ಮ ಎಲ್ಲಾ ಮಾಹಿತಿಗಾಗಿ ಪ್ರಕಾಶಿಗ ತಜ್ಞ ವೈದ್ಯರು ಮತ್ತು ತಜ್ಞರೆಲ್ಲರೂ ಹೇಳೋ ಪ್ರಕಾರ ಲಸಿಕೆಗಳು ಪಾಸ್ ಆದರೂ ಕೂಡ ಎಲ್ಲಾ ಕಡೆಗೆ ತಯಾರಾಗಿ ಡಿಸ್ಟ್ರಿಬ್ಯೂಟ್ ಆಗಿ ಎಲ್ಲ ನೋಡಿದ್ರೆ ಇನ್ನೂ ಒಂದು ವರ್ಷ ಅಂತ ಇದ್ದಾರೆ ಬೆಂಗಳೂರಿನಲ್ಲಿ ಕೊರೋನಾ ಕಾಟ ಈಗಲೇ ಮ್ಯಾನೇಜ್ ಮಾಡಕಾಗ್ತಾ ಇಲ್ಲ ಇನ್ನೂ ಒಂದು ವರ್ಷ ಅಂದ್ರೆ ಏನು ಗತಿ ಅಂತ ಅರವಿಂದ್ ಈಗಾಗಲೇ ಬೆಂಗಳೂರಿನ ಅಷ್ಟವಲಯಗಳಲ್ಲೂ ಕೂಡ ಕೊರೋನಾ ವಕರಿಸಿದೆ ಈ ಬೆನ್ನಲ್ಲೇ ತಜ್ಞರು ಕೂಡ ಒಂದು ಆತಂಕಕಾರಿ ಮಾಹಿತಿಯನ್ನ ಹೇಳಿರುವಂತದ್ದು ಅಂದ್ರೆ ಒಂದು ವರ್ಷ ತನಕೂ ಕೂಡ ಇದಕ್ಕೆ ಲಸಿಕೆ ಅನ್ನೋದೇ ಸಿಗೋದಿಲ್ಲ ಹಂತ ಹಂತವಾಗಿ ಇದು ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಸ್ಟೇಜ್ ಅಲ್ಲಿ ಕ್ಲಿನಿಕಲ್ ಟ್ರಯಲ್ ಆಗಬೇಕು ಅದಾದ ಬಳಿಕ ಮತ್ತೆ ಡಿಸ್ಟ್ರಿಬ್ಯೂಟ್ ಆಗಬೇಕು ಇದಕ್ಕೂ ಕೂಡ ಸಾಕಷ್ಟು ದೀರ್ಘಾವಧಿ ಸಮಯ ಬೇಕಾಗ್ತದೆ ಸೋ ಹೀಗಾಗಿ ಸದ್ಯಕ್ಕಂತೂ ಯಾವುದೇ ರೀತಿಯಿಂದ ಕೂಡ ಚಿಕಿತ್ಸೆ ಸಿಗೋಕೆ ಚಾನ್ಸ್ ಇಲ್ಲ ಮಿನಿಮಮ್ ಏನಿಲ್ಲ ಅಂತಂದ್ರೂ ಕೂಡ ಒಂದು ವರ್ಷ ಕೊರೋನಾಗೆ ಲಸಿಕೆ ಸಿಗೋದಕ್ಕೆ ಅವಕಾಶ ಬೇಕೇ ಬೇಕು ಸೋ ಈ ನಿಟ್ಟಿನಲ್ಲಿ ಈ ಒಂದು ದೀರ್ಘಾವಧಿ ಒಂದು ವರ್ಷದ ಸಮಯ ಏನಿದೆ ಈ ಒಂದು ವರ್ಷದ ಸಮಯದಲ್ಲಿ ಜನ ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು ಒಂದೊಮ್ಮೆ ಏನಾದ್ರೂ ಯಾಮಾರಿದ್ರೆ ಖಂಡಿತವಾಗ್ಲೂ ಕೂಡ ಅದು ಅವರ ಒಂದು ಜೀವಕ್ಕೆ ಕುತ್ತು ಬರುತ್ತೆ ಸೋ ಹೀಗಾಗಿ ಕೊರೋನಾದ ನಿಯಮಾವಳಿಗಳೇನಿದಾವೆ ರೂಲ್ಸ್ಗಳೇನಿದಾವೆ ಅದು ಮಾತ್ರ ಈಗ ಸದ್ಯಕ್ಕಿರುವಂತಹ ನಮ್ಮಲ್ಲಿ ಅಸ್ತ್ರ ಅನ್ನುವಂತಹ ಒಂದು ಆತಂಕಕಾರಿ ವಿಚಾರವನ್ನ ಕೂಡ ಹೇಳಿರುವಂಥದ್ದು ಈಗಾಗಲೇ ಬೇರೆ ಬೇರೆ ಯೂನಿವರ್ಸಿಟಿಯಿಂದ ಕೂಡ
ಕೊರೋನಾಗೆ ಲಸಿಕೆ ಕಂಡುಹಿಡಿಯುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಸಂಶೋಧನೆಯನ್ನು ಕೂಡ ನಡೆಸ್ತಾ ಇದ್ದಾರೆ ಆದರೆ ಪ್ರಾಥಮಿಕ ಹಂತ ಮತ್ತೆ ದ್ವಿತೀಯ ಹಂತದಲ್ಲಿ ಅದು ಕ್ಲಿನಿಕಲ್ ಟ್ರಯಲ್ ಆಗ್ತಾ ಇದೆ ಅದು ಒಂದೊಮ್ಮೆ ಏನಾದರೂ ಸಕ್ಸೆಸ್ ಆದರೂ ಕೂಡ ಮತ್ತೆ ಅದರ ಬಗ್ಗೆ ಅಧ್ಯಯನ ಮಾಡಿ ಅದು ಯಾರ ಮೇಲೆ ಪ್ರಯೋಗ ಮಾಡಬೇಕು ಹೇಗೆ ಪ್ರಯೋಗ ಮಾಡಬೇಕು ಅನ್ನುವಂತದರ ಬಗ್ಗೆ ಕೂಡ ಸೆಪರೇಟ್ ಆಗಿ ಒಂದು ಕೇಸ್ ಸ್ಟಡಿಯನ್ನ ಮಾಡಬೇಕಾಗುತ್ತದೆ ಕಂಪ್ಲೀಟ್ ಆಗಿ ಓವರ್ ಆಲ್ ಇದೆಲ್ಲ ಪ್ರೋಸೆಸ್ ಆಗೋದಕ್ಕೆ ಕನಿಷ್ಠ ಪಕ್ಷ ಒಂದು ವರ್ಷ ಆದರೂ ಆಗಲೇಬೇಕು ಸೋ ಹೀಗಾಗಿ ಸದ್ಯಕ್ಕೆ ಒಂದು ವರ್ಷ ತನಕ ಕೊರೋನಾಗೆ ಲಸಿಕೆ ಸಿಗೋದು ಸಾಕಷ್ಟು ಅನುಮಾನಗಳಿದ್ದಾವೆ ಸೊ ಹೀಗಾಗಿ ಜನಂತ್ರು ತುಂಬಾನೇ ಒಂದು ಏನು ಎಚ್ಚೆತ್ತುಕೊಳ್ಳಬೇಕು ಒಂದೊಮ್ಮೆ ಏನಾದರೂ ಅವರು ನಿರ್ಲಕ್ಷ್ಯ ಮಾಡಿದ್ದೆ ಅದಲ್ಲಿ ಖಂಡಿತವಾಗ್ಲೂ ಕೂಡ ಇದು ಅನಾಹುತಕ್ಕೆ ದಾರಿ ಆಗುತ್ತೆ ಅನ್ನುವಂತದನ್ನ ಸ್ಪಷ್ಟಪಡಿಸಿದ್ದಾರೆ ಈ ಮೂಲಕವಾಗಿ ಜನರಲ್ಲಿ ಕೂಡ ಜಾಗೃತಿ ಬರಬೇಕು ಇದಕ್ಕೆ ಸದ್ಯಕ್ಕೆ ಔಷಧಿ ಇಲ್ಲ ನಮ್ಮ ಜೀವನ ನಾವೇ ರಕ್ಷಣೆಯನ್ನ ಮಾಡ್ಕೊಳ್ಳಬೇಕು ಅನ್ನುವಂತದರ ಬಗ್ಗೆ ಅರವಿಂದ್ ಓಕೆ ಥ್ಯಾಂಕ್ ಯು ತಮ್ಮ ಎಲ್ಲಾ ಮಾಹಿತಿಗೆ ಪ್ರಕಾಶ್ ಧನ್ಯವಾದ